ಹಾಯ್, ನಾನು ಸಿ ಎ ಅಕ್ಷತಾ ಉಡುಪ. ಗ್ರೋ ಕನ್ನಡ ಚಾನೆಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಐ ಟಿ ಆರ್ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಐ ಟಿ ಆರನ್ನು ಡ್ಯೂ ಡೇಟ್ ಒಳಗೆ ಫೈಲ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲದೆ ಹೋದರೆ ನೀವು ಎಷ್ಟೇ ಟ್ಯಾಕ್ಸ್ ಪ್ಲ್ಯಾನಿಂಗ್ ಮಾಡಿದರೂ ಕೂಡ ನೀವು ಪೆನಾಲ್ಟಿಯನ್ನು ಕಟ್ಟಬೇಕಾಗತ್ತೆ. ಹಾಗಾಗಿ ನಾವು ಡ್ಯೂ ಡೇಟ್ ಒಳಗಡೆ ಐ ಟಿ ಆರನ್ನು ಕರೆಕ್ಟಾಗಿ ಫೈಲ್ ಮಾಡಿದ್ರೆ ನಾವು ಇಲ್ಲಿ ಬರುವಂತಹ ಪೆನಾಲ್ಟೀಸ್, ಇಂಟ್ರೆಸ್ಟ್ಗಳನ್ನು ಅವಾಯ್ಡ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಐ ಟಿ ಆರ್ ಅಂದರೆ ಏನು, ನಾವು ಯಾವ ಐ ಟಿ ಆರನ್ನು ಫೈಲ್ ಮಾಡಬೇಕು, ಯಾವ ಬೇರೆ ಬೇರೆ ಥರದ ಐ ಟಿ ಆರ್ಗಳಿವೆ, ಹಾಗೆ ಇದನ್ನು ಫೈಲ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಡೀಟೇಲ್ಡಾಗಿ ನೋಡೋಣ. ಅದಕ್ಕೂ ಮೊದಲು ನೀವು ಗ್ರೋ ಕನ್ನಡ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸೊ ಮೊದಲಿಗೆ ಐ ಟಿ ಆರ್ ಅಂದರೆ ಏನು? ಐ ಟಿ ಆರ್ ಅಂದರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್. ನಮಗೆ ಬೇರೆ ಬೇರೆ ಥರದಲ್ಲಿ ಇನ್ಕಮ್ ಬರ್ಬೋದು, ಅದು ಸ್ಯಾಲ್ರಿ ಇನ್ಕಮ್ ಆಗಿರ್ಬೋದು, ಅಥವಾ ನಾವು ಯಾವುದೋ ಒಂದು ಮನೆಯನ್ನು ರೆಂಟಿಗೆ ಕೊಟ್ಟರೆ ಅಲ್ಲಿಂದ ಬರುವಂಥ ಇನ್ಕಮ್ ಇರ್ಬೋದು, ಅಥವಾ ನಾವು ಟ್ರೇಡ್ ಮಾಡಿದರೆ ಅಲ್ಲಿಂದ ಬರುವಂತಹ ಕ್ಯಾಪಿಟಲ್ ಗೇನ್ಸ್ ಇರ್ಬೋದು, ಅಥವಾ ನಮ್ಮ ಇನ್ವೆಸ್ಟ್ಮೆಂಟ್ ಇನ್ಕಮ್ ಇರ್ಬೋದು, ಹಾಗೆ ನಾವು ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ದರೆ ಆ ಬಿಸ್ನೆಸ್ಸಿಂದ ಬರುವಂತಹ ಇನ್ಕಮ್ ಇರ್ಬೋದು, ಅಥವಾ ನಾವು ಹಣವನ್ನು ಬ್ಯಾಂಕಲ್ಲಿ ಇಟ್ಟಾಗ ನಮಗೆ ಬರುವಂತಹ ಎಫ್ ಡಿ ಇಂಟ್ರೆಸ್ಟ್ ಇರ್ಬೋದು. ಸೊ ಈ ಎಲ್ಲ ಇನ್ಕಮ್ಗಳನ್ನು ನಾವು ಡಿಸ್ಕ್ಲೋಸ್ ಮಾಡುವಂಥದ್ದು, ಹಾಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬರುವಂತಹ ಟ್ಯಾಕ್ಸನ್ನು ಕಟ್ಟಿ ರಿಟರ್ನ್ಸನ್ನು ಫೈಲ್ ಮಾಡೋದಕ್ಕೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಂತ ಕರಿತೇವೆ. ಸೊ ಬೇಸಿಕಲಿ ಇಲ್ಲಿ ನಾವು ಗೌರ್ಮೆಂಟಿಗೆ ನಮ್ಮ ಹತ್ರ ಎಷ್ಟು ಇನ್ಕಮ್ ಇದೆ, ಹಾಗೆ ನಾವು ಅದರ ಮೇಲೆ ಎಷ್ಟು ಟ್ಯಾಕ್ಸ್ ಕಟ್ಟಿದ್ದೇವೆ, ಹಾಗೆ ನಮಗೆ ಏನಾದರೂ ರಿಫಂಡ್ ಬರೋದಿದ್ರೆ ಎಷ್ಟು ರಿಫಂಡ್ ಬರಬೇಕು ಅನ್ನೋದನ್ನು ಗೌರ್ಮೆಂಟಿಗೆ ತಿಳಿಸುವಂತಹ ಒಂದು ರಿಟರ್ನ್ ಆಗಿರುತ್ತೆ. ಈಗ ಐ ಟಿ ಆರನ್ನು ಯಾರ್ಯಾರು ಫೈಲ್ ಮಾಡಬೇಕು ಅಂತ ನೋಡೋಣ. ಇದರಲ್ಲಿ ಎರಡು ಥರ ಇದೆ, ಒಂದು ಓಲ್ಡ್ ರೆಜಿಮ್, ಒಂದು ನ್ಯೂ ರೆಜಿಮ್. ನೀವು ಓಲ್ಡ್ ರೆಜಿಮನ್ನು ಆಪ್ಟ್ ಮಾಡೋದಾದರೆ ನಿಮ್ಮ ವಯಸ್ಸು 60 ಕಮ್ಮಿ ಇದ್ದರೆ ನಿಮ್ಮ ಎಕ್ಸೆಂಪ್ಷನ್ ಲಿಮಿಟ್ 2.5 lakhs ಆಗಿರುತ್ತೆ. ಅಂದರೆ 2.5 lakhs ಹೆಚ್ಚಿನ ಇನ್ಕಮನ್ನು ನೀವು ಗಳಿಸ್ತಾ ಇದ್ದರೆ ನೀವು ಐ ಟಿ ಆರನ್ನು ಫೈಲ್ ಮಾಡಬೇಕಾಗುತ್ತೆ. ಅದೇ ರೀತಿ ನೀವು 60 to 80 ಒಳಗಿನ ಗ್ಯಾಪಲ್ಲಿದ್ದರೆ, ಅಂದರೆ 60 ಜಾಸ್ತಿ 80 ಕಮ್ಮಿ ಗ್ಯಾಪಲ್ಲಿದ್ದರೆ, ಯಾವಾಗ ನಿಮ್ಮ ಇನ್ಕಮ್ 3 lakhs ಹೆಚ್ಚಿರುತ್ತೋ ಆಗ ನೀವು ಐ ಟಿ ಆರನ್ನು ಫೈಲ್ ಮಾಡಬೇಕಾಗುತ್ತೆ. ಅದೇ ರೀತಿ ನೀವು 80 ಹೆಚ್ಚಿನ ವಯಸ್ಸಿನವರಾಗಿದ್ದರೆ ನಿಮ್ಮ ಬೇಸಿಕ್ ಎಕ್ಸೆಂಪ್ಷನ್ ಲಿಮಿಟ್ 5 lakhs ಆಗಿರುತ್ತೆ. ಸೊ ಇದು ಓಲ್ಡ್ ರೆಜಿಮ್ ಪ್ರಕಾರ. ಇನ್ನು ನೀವು ನ್ಯೂ ರೆಜಿಮ್ ಪ್ರಕಾರ ರಿಟರ್ನನ್ನು ಫೈಲ್ ಮಾಡೋದಿದ್ದರೆ, ಈ ಬೇರೆ ಬೇರೆ ವಯಸ್ಸಿನ ಅಂತರವಿಲ್ಲದೆ ಯಾರೇ ಆಗಿರಲಿ 3 lakhs ಹೆಚ್ಚಿನ ಇನ್ಕಮನ್ನು ಹೊಂದಿದವರು ಐ ಟಿ ಆರನ್ನು ಫೈಲ್ ಮಾಡಬೇಕಾಗುತ್ತೆ. ಇಷ್ಟಲ್ಲದೆ ನಿಮ್ಮ ಬ್ಯಾಂಕ್ ಡೆಪಾಸಿಟ್ 50 lakhs ಹೆಚ್ಚಿದ್ರೆ, ಅಥವಾ ನಿಮ್ಮ ಪ್ರೊಫೆಷ್ನಲ್ ಇನ್ಕಮ್ 10 lakhs ಹೆಚ್ಚಿದ್ರೆ, ಅಥವಾ ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ 1 lakhs ಹೆಚ್ಚಿದ್ರೆ, ಅಥವಾ ಟಿ ಡಿ ಎಸ್ ಆಲ್ರೆಡಿ ಡಿಡಕ್ಟ್ ಆಗಿದ್ದು ನಿಮಗೆ ಅದನ್ನು ಈಗ ರಿಫಂಡ್ ತಗೊಳ್ಬೇಕು ಅನ್ನೋದಿದ್ರೆ ನೀವು ಐ ಟಿ ಆರನ್ನು ಫೈಲ್ ಮಾಡಬೇಕಾಗುತ್ತೆ. ಈ ಐ ಟಿ ಆರನ್ನು ಫೈಲ್ ಮಾಡೋದಕ್ಕೆ ಡ್ಯೂ ಡೇಟ್ ಜುಲೈ 31 ಆಗಿದೆ. ನೀವು ಎಲ್ಲಿಯಾದರೂ ಜುಲೈ 31 ಒಳಗೆ ರಿಟರ್ನನ್ನು ಫೈಲ್ ಮಾಡದಿದ್ದರೆ ನೀವು ಬಿಲೇಟೆಡ್ ರಿಟರ್ನನ್ನು 31 December ಒಳಗಡೆ ಫೈಲ್ ಮಾಡ್ಬೋದು. ಸೊ ಈಗ ಯಾರ್ಯಾರು ಯಾವಾಗ ಯಾವಾಗ ರಿಟರ್ನನ್ನು ಫೈಲ್ ಮಾಡಬೇಕು, ಅಥವಾ ಎಷ್ಟು ದಿನದೊಳಗೆ ರಿಟರ್ನನ್ನು ಫೈಲ್ ಮಾಡಬೇಕು ಅನ್ನೋದನ್ನು ನೋಡೋಣ. ನೀವಿಲ್ಲಿ ಟೇಬಲನ್ನು ನೋಡ್ತಾ ಇರ್ಬೋದು. ನೀವು ಇಂಡಿವಿಜುವಲ್ ಆಗಿದ್ದರೆ, ಅಂದರೆ ನಿಮ್ಮ ಬುಕ್ಸ್ ಆಫ್ ಅಕೌಂಟ್ಸ್ ಆಡಿಟ್ ಮಾಡುವಂತಹ ನೆಸೆಸಿಟಿ ಇರದಿದ್ದರೆ ನೀವು 31 July 2024 ಒಳಗಡೆ ನಿಮ್ಮ ರಿಟರ್ನನ್ನು ಫೈಲ್ ಮಾಡ್ಬೋದು. ಇನ್ನು ನೀವು ಬಿಸ್ನೆಸ್ ಇನ್ಕಮನ್ನು ರಿಸೀವ್ ಮಾಡ್ತಿದ್ರೆ, ಹಾಗೆ ನೀವು ನಿಮ್ಮ ಬುಕ್ಸ್ ಆಫ್ ಅಕೌಂಟ್ಸನ್ನು ಆಡಿಟ್ ಮಾಡಿಸ್ಬೇಕು ಅನ್ನೋದಾಗಿದ್ದರೆ 31 October 2024 ಒಳಗಡೆ ನೀವು ಐ ಟಿ ಆರನ್ನು ಫೈಲ್ ಮಾಡಬೇಕು. ಹಾಗೆ ನೀವು ಈ ಬಿಸ್ನೆಸ್ ಇನ್ಕಮಲ್ಲಿ ನಿಮಗೆ ಟ್ರಾನ್ಸ್ಫರ್ ಪ್ರೈಸಿಂಗ್ ಅಪ್ಲೈ ಆಗೋದಿದ್ದರೆ, ನಿಮಗೆ ಇನ್ನೊಂದು ಸ್ವಲ್ಪ ಹೆಚ್ಚಿನ ಕಾಲಾವಕಾಶ ಇದೆ, 30 November 2024 ಒಳಗಡೆ ನೀವು ರಿಟರ್ನನ್ನು ಫೈಲ್ ಮಾಡಬೇಕು. ಹಾಗೆ ರಿವೈಸ್ಡ್ ರಿಟರ್ನ್ ಅಥವಾ ಬಿಲೇಟೆಡ್ ರಿಟರ್ನ್ ಎರಡನ್ನು ಕೂಡ ನೀವು 31 December 2024 ಒಳಗಡೆ ಫೈಲ್ ಮಾಡಬೇಕಾಗುತ್ತೆ. ಅಂದರೆ ನೀವು ಒಂದು ಸಲ ರಿಟರ್ನನ್ನು ಫೈಲ್ ಮಾಡಿದ್ದೀರಾ, ಆಮೇಲೆ ನಿಮಗೇನೋ ಅದರಲ್ಲಿ ಕರೆಕ್ಷನ್ಸ್ ಕಂಡು ಬಂತು, ಅಂಥ ಕೇಸಲ್ಲಿ ನೀವು ರಿವೈಸ್ಡ್ ರಿಟರ್ನನ್ನು ಫೈಲ್ ಮಾಡ್ಬೋದು. ಇದಕ್ಕೆ 31 December 2024 ಲಾಸ್ಟ್ ಡೇಟ್ ಆಗಿರುತ್ತೆ. ಹಾಗೆ ನೀವು ನಿಮಗೆ ಕೊಟ್ಟಂತಹ ಡ್ಯೂ ಡೇಟ್ ಒಳಗಡೆ ರಿಟರ್ನನ್ನು ಫೈಲ್ ಮಾಡದೇ ಇದ್ದರೆ ನೀವು ಬಿಲೇಟೆಡ್ ರಿಟರ್ನನ್ನು ಕೂಡ 31 December 2024 ಒಳಗಡೆ ಫೈಲ್ ಮಾಡ್ಬೋದು. ನೀವು 31 July ಒಳಗಡೆ ರಿಟರ್ನನ್ನು ಫೈಲ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯಾದಂತಹ ಪೆನಾಲ್ಟಿ ಇರೋದಿಲ್ಲ. ಅದೇ ನೀವು
ಬಿಲೇಟೆಡ್ ರಿಟರ್ನನ್ನು ಫೈಲ್ ಮಾಡಿದ್ರೆ, ಅಂದರೆ 31 ಜುಲೈ ನಂತರ December 31 ಒಳಗಡೆ ನೀವು ಫೈಲ್ ಮಾಡಿದ್ರೆ, ನಿಮ್ಮ ಇನ್ಕಮ್ 5 ಲಕ್ಷಕ್ಕಿಂತ ಕಮ್ಮಿ ಇದ್ದಲ್ಲಿ 1,000 ಪೆನಾಲ್ಟಿ ಬೀಳುತ್ತೆ. ಹಾಗೆ ನಿಮ್ಮ ಇನ್ಕಮ್ 5 ಲಕ್ಷಕ್ಕಿಂತ ಹೆಚ್ಚಿದ್ದಲ್ಲಿ 5,000 ಪೆನಾಲ್ಟಿಯನ್ನು ನೀವು ಕಟ್ಟಬೇಕಾಗುತ್ತೆ. ಈಗ ನಾವು ಯಾವ ITRಗಳು ಇವೆ ಅನ್ನೋದನ್ನು ನೋಡೋಣ. ಟೋಟಲ್ ಆಗಿ 7 ITRಗಳಿವೆ. ಅದರಲ್ಲಿ 3 ITR ಕಂಪನಿಗಳಿಗೆ ಸಂಬಂಧಪಟ್ಟದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮೊದಲ 4 ITRಗಳನ್ನು ನೋಡೋಣ. ಸೊ ಮೊದಲನೆಯದು ITR 1, ಇದಕ್ಕೆ ಸಹಜ್ ಅಂತ ಕೂಡ ಕರೀತೇವೆ. ಸೊ ಯಾರಿಗೆ ಸ್ಯಾಲ್ರಿ ಇನ್ಕಮ್ ಇದೆ ಅಥವಾ ಪೆನ್ಷನ್ ಇನ್ಕಮ್ ಇದೆ, ಹಾಗೆ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಇದೆ, ಅದೇ ರೀತಿ ಯಾವುದಾದ್ರು FD ಇಟ್ಟಿದ್ರೆ ಅಥವಾ SB ಇದ್ರೆ ಅದರ ಇನ್ಕಮ್ ಇದೆ, ಅದೇ ಥರ ಅಗ್ರಿಕಲ್ಚರಲ್ ಇನ್ಕಮ್ ಅಪ್ ಟು 5,000 ಇದೆ. ಹಾಗೆ ಈ ಎಲ್ಲ ಇನ್ಕಮನ್ನು ಒಟ್ಟು ಮಾಡಿದಾಗ ಯಾರ ಇನ್ಕಮ್ 50 ಲಕ್ಷಕ್ಕಿಂತ ಕಮ್ಮಿ ಇದೆ ಅವರು ITR 1 ಅನ್ನು ಫೈಲ್ ಮಾಡ್ಬೋದು. ಎರಡನೆಯದಾಗಿ ITR 2 ಅನ್ನು ಯಾರ್ಯಾರು ಫೈಲ್ ಮಾಡ್ಬೋದು. ITR 2 ಅನ್ನು ಫೈಲ್ ಮಾಡಬೇಕಾದ್ರೆ ನಾನು ITR 1ಗೆ ಹೇಳಿದಂತಹ ಅಷ್ಟು ಇನ್ಕಮ್ನ ಜೊತೆಗೆ ನಿಮ್ಮಲ್ಲಿ ಕ್ಯಾಪಿಟಲ್ ಗೇನ್ಸ್ ಹಾಗೆ ಫಾರಿನ್ ಇನ್ಕಮ್ ಇದ್ದರೆ ನೀವು ITR 2ಗೆ ಆಪ್ಟ್ ಮಾಡ್ಬೋದು. ಅದೇ ಥರ ITR 1ನಲ್ಲಿ ಹೇಳಿದಂತಹ ಇನ್ಕಮ್ಗಳ ಜೊತೆಗೆ ನಿಮ್ಮ ಟೋಟಲ್ ಇನ್ಕಮ್ 50 ಲ್ಯಾಕ್ಸನ್ನು ಎಕ್ಸಿಡ್ ಆದರೆ ಕೂಡ ನೀವು ITR 2ಅನ್ನು ಫೈಲ್ ಮಾಡ್ಬೋದು. ಆದರೆ ನಾನು ಈಗ ಹೇಳಿದಂತಹ ಇನ್ಕಮ್ಗಳ ಜೊತೆಗೆ ನಿಮಗೆ ಬಿಸ್ನೆಸ್ ಇನ್ಕಮ್ ಕೂಡ ಇದ್ದರೆ ನೀವು ITR 2ಅನ್ನು ಫೈಲ್ ಮಾಡೋ ಹಾಗೆ ಇಲ್ಲ. ಸೊ ಬೇಸಿಕಲಿ ಸ್ಯಾಲರಿ ಆ್ಯಂಡ್ ಪೆನ್ಷನ್, ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ, ಕ್ಯಾಪಿಟಲ್ ಗೇನ್ಸ್, ಏನಾದರೂ ಫಾರಿನ್ ಇನ್ಕಮ್ ಇದ್ದರೆ ಅದು, ಹಾಗೆ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್, ಈ ಇದಿಷ್ಟು ಇನ್ಕಮ್ಗಳಿದ್ದರೆ, ಹಾಗೆ ನಿಮ್ಮ ಟೋಟಲ್ ಇನ್ಕಮ್ 50 ಲಕ್ಷಕ್ಕಿಂತ ಎಕ್ಸಿಡ್ ಆದರೂ ಕೂಡ ನೀವು ITR 2ಅನ್ನು ಫೈಲ್ ಮಾಡ್ಬೋದು. ಹಾಗಾದರೆ ನೀವೀಗ ಕೇಳ್ಬೋದು, ಬಿಸ್ನೆಸ್ ಇನ್ಕಮ್ ಇದ್ದವರು ಯಾವ ITRಅನ್ನು ಫೈಲ್ ಮಾಡಬೇಕು ಅಂತ. ನಿಮ್ಮಲ್ಲಿ ಬಿಸ್ನೆಸ್ ಇನ್ಕಮ್ ಇದ್ದರೆ ನೀವು ITR 3ಅನ್ನು ಫೈಲ್ ಮಾಡಬೇಕು. ಅಂದರೆ ನಾನು ITR 1 ಹಾಗೂ 2ಅಲ್ಲಿ ಹೇಳಿದಂತಹ ಎಲ್ಲ ಇನ್ಕಮ್ ಇದ್ದುಕೊಂಡು ನಿಮಗೆ ಬಿಸ್ನೆಸ್ ಇನ್ಕಮ್ ಇದ್ದರೆ ನೀವು ITR 3ಅನ್ನು ಫೈಲ್ ಮಾಡ್ಬೋದು. ಅದೇ ರೀತಿ ಬೇರೆ ಯಾವ ಇನ್ಕಮ್ ಇಲ್ಲ, ಬರೀ ಬಿಸ್ನೆಸ್ ಇನ್ಕಮ್ ಇದೆ ಅನ್ನೋದಾದರೂ ಕೂಡ ನೀವು ITR 3ಅನ್ನು ಫೈಲ್ ಮಾಡ್ಬೋದು. ಸೊ ಬೇಸಿಕಲಿ ITR 3ಅಲ್ಲಿ ಸ್ಯಾಲ್ರಿ, ಪೆನ್ಷನ್, ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ, ಕ್ಯಾಪಿಟಲ್ ಗೇನ್ಸ್, ಹಾಗೆ ಇನ್ಕಮ್ ಫ್ರಮ್ ಬಿಸ್ನೆಸ್ ಇದ್ದರೂ ಕೂಡ ನೀವು ITR 3ಅನ್ನು ಫೈಲ್ ಮಾಡ್ಬೋದು. ಈಗ ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಕ್ವೆಶ್ಚನ್ ಇದೆ. ನೀವು ಸ್ಯಾಲ್ರೀಡ್ ಎಂಪ್ಲಾಯಿ ಆಗಿದ್ದು, ನೀವು ಇಂಟ್ರಾಡೇ ಟ್ರೇಡಿಂಗ್ ಕೂಡ ಮಾಡ್ತಾ ಇದ್ದು, ನಿಮಗೆ ಸ್ಯಾಲ್ರಿನೂ ಬರುತ್ತೆ ಹಾಗೆ ಇಂಟ್ರಾಡೇ ಟ್ರೇಡಿಂಗ್ ಅಥವಾ ಡಿರೈವೇಟಿವ್ಸಿಂದ ಇನ್ಕಮ್ ಕೂಡ ಬರುತ್ತೆ. ಈಗ ನೀವು ಯಾವ ITRಅನ್ನು ಫೈಲ್ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ನನಗೆ ತಿಳಿಸಿ. ವಿಡಿಯೋದ ಕೊನೆಗೆ ನಾನಿದ್ರ ಆನ್ಸರನ್ನು ನಿಮಗೆ ಹೇಳ್ತೀನಿ. ಸೊ ಈಗ ITR 4ಅನ್ನು ಹಾಗಾದರೆ ಯಾರು ಫೈಲ್ ಮಾಡಬೇಕು? ಬಿಸ್ನೆಸ್ ಇನ್ಕಮ್ ಇದ್ದವರು ITR 3ಅನ್ನು ಫೈಲ್ ಮಾಡ್ತಾರೆ ಅನ್ನೋದಾದರೆ, ಕೊನೆಯದಾಗಿರುವಂತಹ ITR 4 ಯಾರಿಗೆ ಅಪ್ಲೈ ಆಗುತ್ತೆ? ITR 4ಅನ್ನು ಇನ್ಕಮ್ ಫ್ರಮ್ ಬಿಸ್ನೆಸ್, ಸ್ಯಾಲ್ರಿ, ಪೆನ್ಷನ್ ಇನ್ಕಮ್, ಹಾಗೆ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ, ಹಾಗೆ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್, ಈ ಎಲ್ಲ ಇನ್ಕಮ್ ಇದ್ದವರು ಕೂಡ ಫೈಲ್ ಮಾಡ್ಬೋದು. ಇದಕ್ಕೆ ಸುಗಮ್ ಅಂತ ಕೂಡ ಕರಿತೇವೆ. ಆದರೆ ITR 4ಅನ್ನು ಫೈಲ್ ಮಾಡಬೇಕಾದ್ರೆ ನಿಮ್ಮ ಇನ್ಕಮ್, ಈ ಎಲ್ಲ ಹೆಡ್ಗಳ ಇನ್ಕಮನ್ನು ಟೋಟಲ್ ಮಾಡಿದಾಗ ಅದು 50 ಲಕ್ಷಕ್ಕಿಂತ ಕಮ್ಮಿ ಇರಬೇಕು. ಈ ಎಲ್ಲ ಇನ್ಕಮ್ಗಳನ್ನು ಟೋಟಲ್ ಮಾಡಿದಾಗ ನಿಮ್ಮ ಇನ್ಕಮ್ 50 ಲಕ್ಷಕ್ಕಿಂತ ಹೆಚ್ಚು ಇದ್ದರೆ ನೀವು ITR 3ಅನ್ನೇ ಫೈಲ್ ಮಾಡಬೇಕಾಗುತ್ತೆ. ಹಾಗೆ ನಿಮಗೆ ಕ್ಯಾಪಿಟಲ್ ಗೇನ್ ಇನ್ಕಮ್ ಇದ್ದರೂ ಕೂಡ ನೀವು ITR 3ಅನ್ನೇ ಫೈಲ್ ಮಾಡಬೇಕಾಗುತ್ತೆ. ಬರೀ ಬಿಸ್ನೆಸ್ ಇನ್ಕಮ್, ಸ್ಯಾಲ್ರಿ ಆ್ಯಂಡ್ ಪೆನ್ಷನ್ ಇನ್ಕಮ್, ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಮತ್ತು ಅದರ್ ಸೋರ್ಸಸ್ ಇನ್ಕಮ್, ಇಷ್ಟೇ ಇನ್ಕಮ್ ಇದ್ದು ಇದು 50 ಲಕ್ಷಕ್ಕಿಂತ ಕಮ್ಮಿ ಇದ್ದಲ್ಲಿ ನೀವು ITR 4 ಅಥವಾ ಸುಗಮನ್ನು ಫೈಲ್ ಮಾಡ್ಬೋದು. ಈಗ ITR ಅನ್ನು ಫೈಲ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಕಾಮನ್ ಆಗಿರುವಂತಹ ITR 2 ಮತ್ತು 3ಅನ್ನು ಫೈಲ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಅದಕ್ಕೂ ಮೊದಲು ನೀವು ಕೆಲವು ಡಾಕ್ಯುಮೆಂಟ್ಸನ್ನು ನಿಮ್ಮ ಹತ್ರ ರೆಡಿ ಇಟ್ಕೊಳ್ಬೇಕಾಗುತ್ತೆ. ಮೊದಲನೆಯದು ಫಾರ್ಮ್ 16. ನೀವು ಸ್ಯಾಲ್ರೀಡ್ ಪರ್ಸನ್ ಆಗಿದ್ದರೆ ನಿಮ್ಮ ಎಂಪ್ಲಾಯರ್ ಕೊಡುವಂತಹ ಫಾರ್ಮ್ 16ಅನ್ನು ನೀವು ರೆಡಿ ಇಟ್ಕೊಳ್ಬೇಕು. ಅದೇ ಥರ ನಿಮಗೆ FD ಇಂಟ್ರೆಸ್ಟ್ ಅಥವಾ ಬೇರೆ ಏನಾದರೂ ಬ್ಯಾಂಕಿಂದ ಇನ್ಕಮ್ ಇದ್ದರೆ, ಬ್ಯಾಂಕಿಂದ ಇಂಟ್ರೆಸ್ಟ್ ಏನಾದರೂ ಬಂದಿದ್ದರೆ ನೀವು ಫಾರ್ಮ್ 16A ಅನ್ನು ಕೂಡ ಇಟ್ಕೊಂಡಿರಬೇಕಾಗುತ್ತೆ. ಸೊ ಇದರಲ್ಲಿ ಯಾವುದೇ TDS ಬ್ಯಾಂಕಿನವರು ಡಿಡಕ್ಟ್ ಮಾಡಿದರೆ ಆ ಇನ್ಫಾರ್ಮೇಷನ್ ಇಲ್ಲಿ ಇರುತ್ತೆ. ಹಾಗೆ ನೀವು ರೆಂಟಲ್ಲಿ ಇದ್ದರೆ ನೀವು ಆ ರೆಂಟ್ ಡಿಟೇಲ್ಸ್ ಕೂಡ ಇಟ್ಕೊಳ್ಬೇಕಾಗುತ್ತೆ. ಇದರಿಂದ HRA ಕ್ಯಾಲ್ಕುಲೇಷನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಇದಿಷ್ಟು ಅಲ್ಲದೆ ಕ್ಯಾಪಿಟಲ್ ಗೇನ್ಸ್ ಇದ್ರೆ ನೀವು ಕ್ಯಾಪಿಟಲ್ ಗೇನ್ಸಿನ ಸಮ್ಮರಿಯನ್ನ ಕೂಡ ರೆಡಿ ಇಟ್ಕೊಳ್ಬೇಕಾಗುತ್ತೆ. ಇನ್ನು ನೀವು ಫಾರ್ಮ್ 26AS ಮತ್ತು AIS ಸ್ಟೇಟ್ಮೆಂಟ್ ಅನ್ನ ಕೂಡ ನಿಮ್ಮ ಇನ್ಕಮ್ ಟ್ಯಾಕ್ಸ್ ಸೈಟ್ಗೆ ಲಾಗಿನ್ ಆಗಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಈ ಫಾರ್ಮ್ 26AS ಹಾಗೂ AIS ಎರಡು ಕೂಡ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟಲ್ಲಿ ನೀವು ಲಾಗಿನ್ ಆದಾಗ ನಿಮಗೆ ಈಸಿಲಿ ಸಿಗುತ್ತೆ. AIS ಅಂದರೆ ಆ್ಯನ್ಯುವಲ್ ಇನ್ಫಾರ್ಮೇಷನ್ ಸ್ಟೇಟ್ಮೆಂಟ್. ನಿಮಗೆ ಏನೇನು ಇನ್ಕಮ್ ಬಂದಿದೆ ಅನ್ನೋದು ಆಲ್ರೆಡಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರಿಗೆ ಗೊತ್ತಿರುತ್ತೆ, ಅದು AIS ಸ್ಟೇಟ್ಮೆಂಟಲ್ಲಿ ಅಪ್ಲೋಡ್ ಆಗಿರುತ್ತೆ. ಸೊ ನೀವು ಯಾವುದೇ ಇನ್ಕಮನ್ನು ಕನ್ಸೀಲ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ AIS ಸ್ಟೇಟ್ಮೆಂಟಲ್ಲಿ ಆ ಇನ್ಕಮ್ ಇರೋದ್ರಿಂದ ನೀವು ಈಸಿಲಿ ಸಿಕ್ಕಾಕೊಳ್ತೀರಾ. ಸೊ ಮೇಕ್ ಶೋರ್ ದ್ಯಾಟ್ ನೀವು 26AS ಹಾಗೂ AIS-ಅನ್ನು ಕರೆಕ್ಟಾಗಿ ನೋಡಿಕೊಂಡು ಅಲ್ಲಿ ಡಿಸ್ಕ್ಲೋಸ್ ಆಗಿರುವಂತಹ ಎಲ್ಲ ಇನ್ಕಮನ್ನು ನೀವು ಡಿಸ್ಕ್ಲೋಸ್ ಮಾಡಿದ್ದೀರಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ 26AS ಹಾಗೂ AIS ಸ್ಟೇಟ್ಮೆಂಟನ್ನು ಕೂಡ ನೀವು ರಿಟರ್ನ್ನ ಫೈಲ್ ಮಾಡೋ ಮೊದಲು ರೆಡಿ ಇಟ್ಕೊಳ್ಬೇಕಾಗುತ್ತೆ. ಈಗ ITR-2 ಅಲ್ಲಿ ಏನೇನು ಫಿಲ್ ಮಾಡಬೇಕು ಅನ್ನೋದನ್ನು ನೋಡೋಣ. ಸೊ ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೋದು, ಬೇಸಿಕಲಿ ITR-2 ಅಲ್ಲಿ ನೀವು ಈ ಎಲ್ಲ ಡೀಟೇಲ್ಸ್ಗಳನ್ನು ಕೊಡಬೇಕಾಗುತ್ತೆ. ಅಂದರೆ 3.1 ಪಾರ್ಟ್ ಎ ಜನರಲ್ ಇನ್ಫಾರ್ಮೇಷನ್, 3.2 ಸ್ಯಾಲ್ರಿ ಶೆಡ್ಯೂಲ್, ನೆಕ್ಸ್ಟ್ 3.3 ಹೌಸ್ ಪ್ರಾಪರ್ಟಿ ಶೆಡ್ಯೂಲ್, 3.4 ಕ್ಯಾಪಿಟಲ್ ಗೇನ್ ಶೆಡ್ಯೂಲ್. ಹೀಗೆ ನೀವಿಲ್ಲಿ ನೋಡ್ಬೋದು ಈ ಎಲ್ಲ ಶೆಡ್ಯೂಲ್ಗಳು ನಿಮಗೆ ITR-2 ಅಲ್ಲಿ ಇರುತ್ತೆ. ಸೊ ಇದರಲ್ಲಿ ಯಾವುದ್ಯಾವುದು ನಿಮಗೆ ಅಪ್ಲಿಕೇಬಲ್ ಅದನ್ನು ಫಿಲ್ ಮಾಡಬೇಕಾಗುತ್ತೆ. ಸೊ ಮೊದಲಿಗೆ ನೀವು www.incometax.gov.in ಈ ವೆಬ್ಸೈಟಿಗೆ ಹೋಗಬೇಕು. ಸೊ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ಈ ಲಿಂಕನ್ನು ಯೂಸ್ ಮಾಡಿಕೊಂಡು ನೀವು ಇನ್ಕಮ್ ಟ್ಯಾಕ್ಸ್ ಫೈಲಿಂಗನ್ನು ಮಾಡ್ಬೋದು. ಸೊ www.incometax.gov.in ಇಲ್ಲಿ ನೀವು ಮೊದಲಿಗೆ ಲಾಗಿನ್ ಆಗಬೇಕು. ಇಲ್ಲಿ ಈ ಫೈಲ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಂತ ಕ್ಲಿಕ್ ಮಾಡಿ ಫೈಲ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಅಂತ ಡ್ಯಾಶ್ಬೋರ್ಡಲ್ಲಿ ನೀವು ಸೆಲೆಕ್ಟ್ ಮಾಡಬೇಕು. ಸೊ ಇಷ್ಟು ಮಾಡಿದ ನಂತರ ನೀವಿಲ್ಲಿ ಅಸೆಸ್ಮೆಂಟ್ ಇಯರನ್ನು ಕೂಡ ಚೂಸ್ ಮಾಡಬೇಕಾಗತ್ತೆ. ಸೊ ಅಸೆಸ್ಮೆಂಟ್ ಇಯರನ್ನು ಚೂಸ್ ಮಾಡಿ ಅಂದರೆ ಈಗ 24-25 ಅಸೆಸ್ಮೆಂಟ್ ಇಯರ್ ಅಂತ ಚೂಸ್ ಮಾಡಿ ಆನ್ಲೈನ್ ಮೋಡನ್ನು ಕ್ಲಿಕ್ ಮಾಡಿ. ಸೊ ಈಗ ಇಲ್ಲಿ ನಿಮಗೆ ಆಪ್ಷನ್ ಬರುತ್ತೆ, ಆಲ್ರೆಡಿ ನೀವು ಸ್ವಲ್ಪ ಫಿಲ್ ಮಾಡಿದ್ದಿದ್ರೆ ಅದು ಡ್ರಾಫ್ಟ್ ಆಗಿ ಸೇವ್ ಆಗಿರುತ್ತೆ. ನೀವು ಫಸ್ಟ್ ಟೈಮ್ ಫಿಲ್ ಮಾಡ್ತಾ ಇದ್ರೆ ಕ್ಲಿಕ್ ಆನ್ ಸ್ಟಾರ್ಟ್ ನ್ಯೂ ಫೈಲಿಂಗ್. ನೆಕ್ಸ್ಟ್ ನೀವು ನಿಮ್ಮ ಸ್ಟೇಟಸನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಅಂದರೆ ನೀವು ಇಂಡಿವಿಜುವಲ್ ಆಗಿ ರಿಟರ್ನನ್ನು ಫೈಲ್ ಮಾಡ್ತಾ ಇದ್ದೀರಾ, HUF ಆಗಿ ಮಾಡ್ತಾ ಇದ್ದೀರಾ ಅಥವಾ ಅದರ್ಸ್ ಆಗಿ ಮಾಡ್ತಿದ್ದೀರಾ ಅನ್ನೋದನ್ನು ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಅಂತ ಕೊಡಿ. ನೆಕ್ಸ್ಟ್ ನೀವು ITR-2 ಅನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ಲೆಟ್ಸ್ ಗೆಟ್ ಸ್ಟಾರ್ಟೆಡ್ ಅನ್ನು ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ನಿಮಗೆ ಕೆಲವು ಕ್ವೆಶನ್ಸ್ಗಳನ್ನು ಕೇಳಲಾಗುತ್ತೆ, ಇದನ್ನೆಲ್ಲ ಆನ್ಸರ್ ಮಾಡಿ ಇನ್ನು ನೀವು ಒಂದೊಂದೇ ಸೆಕ್ಷನ್ನಿಗೆ ಹೋಗಿ ನಿಮ್ಮ ಡೀಟೇಲ್ಸ್ಗಳನ್ನು ಫಿಲ್ ಮಾಡಬೇಕು. ಯಾವ ಯಾವ ಸೆಕ್ಷನ್ಸ್ ನಿಮಗೆ ಅಪ್ಲೈ ಆಗುತ್ತೆ ಆ ಸೆಕ್ಷನ್ಸ್ಗಳಲ್ಲಿ ನೀವು ನಿಮ್ಮ ಡೇಟಾವನ್ನು 26AS ಹಾಗೂ AIS ಸ್ಟೇಟ್ಮೆಂಟನ್ನು ನೋಡಿಕೊಂಡು ಫಿಲ್ ಮಾಡಬೇಕಾಗತ್ತೆ. ಸೊ ಎಲ್ಲ ಡೀಟೇಲ್ಸ್ಗಳನ್ನು ಫಿಲ್ ಮಾಡಿದ ನಂತರ ನಿಮಗೆ ಟ್ಯಾಕ್ಸ್ ಕಂಪ್ಯೂಟೇಷನ್ ಸಮ್ಮರಿ ಡಿಸ್ಪ್ಲೇ ಆಗುತ್ತೆ. ಸೊ ಇಲ್ಲಿ ನೀವು ಟ್ಯಾಕ್ಸ್ ನೀವು ಪೇ ಮಾಡಬೇಕಾ ಅಥವಾ ನಿಮಗೆ ರಿಫಂಡ್ ಬರಬೇಕಾ ಅನ್ನೋದು ಕೂಡ ನಿಮಗೆ ಇಲ್ಲಿ ತಿಳಿಯುತ್ತೆ. ಸೊ ನಿಮಗೆ ಟ್ಯಾಕ್ಸ್ ಲಯಬಿಲಿಟಿ ಇಲ್ಲದಿದ್ದರೆ ಅಥವಾ ನಿಮಗೆ ರಿಫಂಡ್ ಬರುವಂಥದ್ದಿದ್ದರೆ ನೀವು ಡೈರೆಕ್ಟಾಗಿ ಪ್ರಿವ್ಯೂವನ್ನು ನೋಡಿ ಸಬ್ಮಿಟ್ ರಿಟರ್ನ್ ಅಂತ ಕೊಡ್ಬೋದು. ಅಥವಾ ನಿಮಗೆ ಟ್ಯಾಕ್ಸ್ ಪೇಯಬಲ್ ಬಂದರೆ ನೀವು ಟ್ಯಾಕ್ಸ್ ಪೇಮೆಂಟನ್ನು ಮಾಡಿ ಆ ಪೇಮೆಂಟ್ ಮಾಡಿದಂತಹ ಚಲನ್ನ ಡೀಟೇಲ್ಸ್ಗಳನ್ನು ಕೊಟ್ಟು ನಂತರ ನೀವು ಪ್ರಿವ್ಯೂ ಅಂತ ಒಂದ್ಸಲ ಅದನ್ನು ಚೆಕ್ ಮಾಡಿಕೊಂಡು ಆಮೇಲೆ ಸಬ್ಮಿಟ್ ರಿಟರ್ನ್ಸ್ ಅಂತ ಕೊಡ್ಬೋದು. ಸೊ ನೀವು ನಿಮ್ಮ ರಿಟರ್ನ್ಸನ್ನು ಒಂದ್ಸಲ ರಿವ್ಯೂ ಮಾಡಿದ ನಂತರ ಕ್ಲಿಕ್ ಆನ್ ಪ್ರೊಸೀಡ್ ಟು ವ್ಯಾಲಿಡೇಟ್ ಅಂತ ಸೆಲೆಕ್ಟ್ ಮಾಡಬೇಕು. ವ್ಯಾಲಿಡೇಷನ್ ಆದ ನಂತರ ನೀವು ಸಬ್ಮಿಟ್ ಯುವರ್ ರಿಟರ್ನ್ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಸಬ್ಮಿಟ್ ಮಾಡಿದರೆ ಸಾಕಾ ಇಲ್ಲ, ವೆರಿಫಿಕೇಷನ್ ಆಗುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದ್ಸಲ ನೀವು ನಿಮ್ಮ ರಿಟರ್ನನ್ನು ಸಬ್ಮಿಟ್ ಮಾಡಿದ ನಂತರ ನೀವು ವೆರಿಫಿಕೇಷನನ್ನು ಮಾಡಬೇಕಾಗತ್ತೆ. ಸೊ ನೀವು ಇಲ್ಲಿ ಪೇಜನ್ನು ವೆರಿಫೈ ಮಾಡೋದಕ್ಕೆ ನಿಮ್ಮ ಪ್ರಿಫರ್ಡ್ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಅಂತ ಕೊಟ್ಟರೆ ಆಯಿತು. ಸೊ ವೆರಿಫಿಕೇಷನ್ ಆದ ನಂತರ ನಿಮ್ಮ ITR ಸಕ್ಸಸ್ಫುಲಿ ಅಪ್ಲೋಡ್ ಆಗಿದೆ ಅಂತ ಅರ್ಥ. ಸೊ ನೀವು ನಿಮ್ಮ ಕಂಪ್ಲೀಟ್ ಡೀಟೇಲ್ಸನ್ನು ಫೈಲ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟ ನಂತರ ವಿದಿನ್ 30 ಡೇಸ್ ನೀವು ಈ ವೆರಿಫೈ ಮಾಡಲಿಲ್ಲ ಅಂದರೆ ನಿಮ್ಮ ರಿಟರ್ನ್ ಇನ್ವ್ಯಾಲಿಡ್ ಆಗುತ್ತೆ. ನೀವು ರಿಟರ್ನನ್ನು ಫೈಲ್ ಮಾಡಿದ್ದೀರಿ ಅಂತ ಅದು ಆಗೋದಿಲ್ಲ. ಸೊ ನೀವು ರಿಟರ್ನನ್ನು ಫೈಲ್ ಮಾಡಿ ವಿದಿನ್ ನೆಕ್ಸ್ಟ್ 30 ಡೇಸ್ ನೀವು ಈ ವೆರಿಫೈ ಮಾಡಲೇಬೇಕು. ಸೊ ಅದು ಸಿಂಪಲ್ ಪ್ರೋಸೆಸ್ ಆಗಿರೋದ್ರಿಂದ ನೀವು ಕಾಯುವೋ ಅವಶ್ಯಕತೆ ಇಲ್ಲ, ನಿಮ್ಮ ರಿಟರ್ನ್ ಫೈಲ್ ಆಗಿ ಸಬ್ಮಿಟ್ ಆದ ಕೂಡಲೇ ನೀವು ಈ ವೆರಿಫೈ ಮಾಡಿಬಿಡ್ಬೋದು. ಸೊ ಈ ಥರ ಸಿಂಪಲ್ ಆಗಿ ನೀವು ITR-2 ಫೈಲ್ ಮಾಡ್ಬೋದು. ಈಗ ITR-3 ಯಾವ ಥರ ಫೈಲ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಸೊ ಇಲ್ಲಿ ನೀವು ನೋಡಿದ್ರೆ
ನೀವಿಲ್ಲಿ ಪಾರ್ಟ್ ಎ ಮತ್ತು ಪಾರ್ಟ್ ಬಿ ಅನ್ನು ನೋಡ್ಬೋದು. ಸೊ ಪಾರ್ಟ್ ಎಯಲ್ಲಿ ಜನರಲ್ ಇನ್ಫಾರ್ಮೇಷನ್ ಇರುತ್ತೆ, ನಿಮ್ಮ ನೇಚರ್ ಆಫ್ ಬಿಸ್ನೆಸ್, ಯಾಕಂದರೆ ನಮಗೆ ಬಿಸ್ನೆಸ್ ಇನ್ಕಮ್ ಇದ್ದಾಗ ನಾವು ITR 3 ಫೈಲ್ ಮಾಡ್ತೇವೆ. ಸೊ ಇಲ್ಲಿ ಜನರಲ್ ಡೀಟೇಲ್ಸ್, ಹಾಗೆ ನಿಮ್ಮ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಥ ಕೆಲವು ಡೀಟೇಲ್ಸನ್ನು ನೀವು ಪಾರ್ಟ್ ಎ ಜನರಲಲ್ಲಿ ಫಿಲ್ ಮಾಡಬೇಕು. ಹಾಗೆ ಪಾರ್ಟ್ ಎ ಬ್ಯಾಲೆನ್ಸ್ ಶೀಟಲ್ಲಿ ನೀವು ಬ್ಯಾಲೆನ್ಸ್ ಶೀಟ್ ಡೀಟೇಲ್ಸನ್ನು ಕೊಡಬೇಕು. ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಅಕೌಂಟ್ ಡೀಟೇಲ್ಸ್, ಟ್ರೇಡಿಂಗ್ ಅಕೌಂಟ್ ಡೀಟೇಲ್ಸ್, P&L ಡೀಟೇಲ್ಸ್, ಇದನ್ನೆಲ್ಲ ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ಶೆಡ್ಯೂಲ್ಸ್ ಬರುತ್ತೆ, ಕ್ಯಾಲ್ಕುಲೇಷನ್ ಆಫ್ ಇನ್ಕಮ್ ಫ್ರಮ್ ಸ್ಯಾಲ್ರೀಸ್, ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ, ಬಿಸ್ನೆಸ್ ಇನ್ಕಮ್, ಇದೆಲ್ಲ ಶೆಡ್ಯೂಲ್ಸಲ್ಲಿ ಬರುತ್ತೆ. ಸೊ ಯಾವುದ್ಯಾವುದು ನಿಮಗೆ ಅಪ್ಲೈ ಆಗುತ್ತೆ ಅಲ್ಲೆಲ್ಲ ನೀವು ಡೀಟೇಲ್ಸನ್ನು ಫಿಲ್ ಇನ್ ಮಾಡಬೇಕಾಗುತ್ತೆ. ಇಷ್ಟಾದಮೇಲೆ ಪಾರ್ಟ್ ಬಿ ಬರುತ್ತೆ. ಪಾರ್ಟ್ ಬಿಯಲ್ಲಿ ನಿಮಗೆ ಕಂಪ್ಯೂಟೇಷನ್ ಆಫ್ ಟೋಟಲ್ ಇನ್ಕಮ್ ಬರುತ್ತೆ, ಹಾಗೆ ಕಂಪ್ಯೂಟೇಷನ್ ಆಫ್ ಟ್ಯಾಕ್ಸ್ ಲಯಬಿಲಿಟಿ ಬರುತ್ತೆ. ಸೊ ಇದನ್ನೆಲ್ಲ ಚೆಕ್ ಮಾಡಿಕೊಂಡು ಕೊನೆಗೆ ನೀವು ನಾನು ITR 2 ಹೇಳಿದ ಹಾಗೆ ಸಬ್ಮಿಟ್ ಮಾಡಿ ವೆರಿಫೈ ಮಾಡಬೇಕಾಗುತ್ತೆ. ಇದಕ್ಕೂ ಕೂಡ ನಾನು ಆಲ್ರೆಡಿ ಡಿಸ್ಕಸ್ ಮಾಡಿದ ಹಾಗೆ ಫಾರ್ಮ್ 16 ಎ, 26 AS, ಆ್ಯನ್ಯುವಲ್ ಇನ್ಫಾರ್ಮೇಷನ್ ಸ್ಟೇಟ್ಮೆಂಟ್ ಅಂದರೆ AIS, ಹಾಗೆ ನಿಮ್ಮ ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ ಇದ್ದರೆ ಅದರ ಡೀಟೇಲ್ಸ್, ಹಾಗೆ ಎಕ್ಸ್ಪೆನ್ಸಸ್ ಇದ್ದರೆ ಅದರ ಡೀಟೇಲ್ಸ್, ಎಲ್ಲವನ್ನು ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಯಾರ ಅಕೌಂಟ್ಸ್ Section 44AB ಅಂಡರಲ್ಲಿ ಆಡಿಟ್ ಮಾಡಬೇಕಾಗತ್ತೆ ಅಂಥವರು 3CB 3CD ಅನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ. ಇದರ ಜೊತೆಗೆ ಬುಕ್ಸ್ ಆಫ್ ಅಕೌಂಟ್ಸನ್ನು ಕೂಡ ನೀವು ರೆಡಿ ಇಟ್ಕೊಳ್ಬೇಕಾಗತ್ತೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಸನ್ನು ನೀವು ಮೊದಲೇ ರೆಡಿ ಇಟ್ಕೊಂಡು ITR ಫಿಲ್ ಮಾಡಿದ್ರೆ ಅಲ್ಲಿ ಇರುವಂತಹ ನಿಮಗೆ ಅಪ್ಲಿಕೇಬಲ್ ಆಗುವಂತಹ ಎಲ್ಲ ಶೆಡ್ಯೂಲ್ಸ್ಗಳನ್ನು ನೀವು ಫಿಲ್ ಮಾಡ್ತಾ ಹೋದರೆ ಈಸಿಲಿ ನೀವು ITR 3 ಕೂಡ ಫೈಲ್ ಮಾಡ್ಬೋದು. ಸೊ ಹೀಗೆ ನೀವು ITR 2 ಹಾಗೂ 3 ಮೊದಲೇ ಎಲ್ಲ ಡಾಕ್ಯುಮೆಂಟ್ಸನ್ನು ರೆಡಿ ಇಟ್ಕೊಂಡು IncomeTax.gov.in ವೆಬ್ಸೈಟಲ್ಲಿ ಈಸಿಲಿ ನೀವು ಫೈಲ್ ಮಾಡ್ಬೋದು. ಸೊ ಆಗಲೇ ನಾನು ಕೇಳಿದ ಕ್ವಶನ್ ಅಂದರೆ ನೀವು ಸ್ಯಾಲ್ರಿಡ್ ಎಂಪ್ಲಾಯಿ ಕೂಡ ಆಗಿದ್ದುಕೊಂಡು F&O ಇನ್ಕಮ್ ರಿಸೀವ್ ಮಾಡಿದರೆ ಯಾವ ITR ಫೈಲ್ ಮಾಡಬೇಕು ಅನ್ನುವಂಥದ್ದು, ಇದಕ್ಕೆ ಆನ್ಸರ್ ITR 3. ಸೊ ನಿಮಗೆ ಸ್ಯಾಲ್ರಿಯಿಂದ ಇನ್ಕಮ್ ಕೂಡ ಬರ್ತಾ ಇದ್ದು ನೀವು ಟ್ರೇಡಿಂಗ್ ಕೂಡ ಮಾಡ್ತಾ ಇದ್ರೆ F&O ಸೆಗ್ಮೆಂಟಲ್ಲಿ ನೀವು ITR 3 ಫೈಲ್ ಮಾಡಬೇಕಾಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಅಗತ್ಯ ಇರುವವರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಸಿಗ್ತೀವಿ ಇನ್ನಷ್ಟು ಇನ್ಫಾರ್ಮೇಟಿವ್ ಕಂಟೆಂಟ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್. Investment in securities market are subject to market risks. Read all the related documents carefully before investing. Please read the risk disclosure documents carefully before investing in equity shares, derivatives, mutual fund, and or other instruments traded on the stock exchanges.